ಮೊದಲ ಬಾರಿ ನನ್ನ ಹೃದಯವನ್ನು ಆವರಿಸಿದ ಹುಡುಗಿ ಬಗ್ಗೆ ಈ ನನ್ನ ಕವಿತೆ. ಚಂದ್ರನಂತೆ ನನ್ನ ಹಾರ್ಟು, ನೀಲಾಮ್ ಸ್ಟ್ರಾಂಗ್ನಂತೆ ನೀ ಎಂಟ್ರಿ ಕೊಟ್ಟು, ಲವ್ವು ಬಾವುಟ ಡೀಪಾಗಿ ನೆಟ್ಟು, ಹಾರ್ಟೆಲ್ಲ ಅಡ್ಡಾಡಿ ಫುಟ್ ಪ್ರಿಂಟ್ಸು ಬಿಟ್ಟಿರುವೆ. ಹೆಂಗೋ ಬರೋದು ಬಂದಿದ್ದೀಯಾ, ನನ್ನ ಮದುವೆ ಮಾಡ್ಕೋತೀಯಾ? ಹನಿಮೂನ್ಗೆ ನನ್ನ ಇಡಿಯಾ, ಪ್ಲ್ಯಾನೆಟ್ಸು ಸುತ್ತ ಹೊಡೆದು ಸುಸ್ತಾಗಿ ಮಲ್ಗೋಣ. 100 ಸ್ಟಾರ್ಸು ಫ್ಲೂಟು ನುಡಿಸುತ್ತಾ, 1000 ಸ್ಟಾರ್ಸು ವಯಲಿನ್ ನುಡಿಸುತ್ತಾ, ಇನ್ನು 1,00,000 ಸ್ಟಾರ್ಸು ಕೋರಸಲ್ಲಿ ಹಾಡುತ್ತಿವೆ ಸ್ಪರ್ಶ ಮೂವಿ ಸಾಂಗು. ಚಂದಕ್ಕಿಂತ ಚಂದ ನೀನೇ ಸುಂದರ, ಇಂದು ಮದುವೆಯಾದ ಬಾನಚಂದಿರ. ಈಗ ಹುಡುಗಿ ಬಗ್ಗೆ ಎಷ್ಟು ಚಂದವಾಗಿ ಬರೆದಿರೋ ನಾನು, ಅವಳು ಎದುರಿಗೆ ಬಂದು ನಿಂತ ಮೇಲೆ ಕೂಡ ಇಷ್ಟೇ ಚಂದವಾಗಿ ಹೇಳಬೇಕಲ್ಲ ನಾನು ಅವಳನ್ನ ಪ್ರೀತಿಸ್ತಿದ್ದೀನಿ ಅಂತ. ಸೊ ಈ ಕವಿತೆ ಅದಕ್ಕೆ. ನಿನ್ನನ್ನು ನೆನೆದೆ ಕವಿತೆಗಳ ಬರೆದೆ ಪುಟಗಳ ಎಣಿಸದೆ, ನಿನ್ನನ್ನು ನೆನೆದೆ ಕವಿತೆಗಳ ಬರೆದೆ ಎಷ್ಟು ಪುಟಗಳೆಂದು ಎಣಿಸದೆ, 1000 ಸಾಗರ ಕನ್ಯೆಯರಿಗೆ ಸವಾಲ್ ಹಾಕುವ ನಿನ್ನ ಸೌಂದರ್ಯವ ನಾನು ಪದಗಳಲ್ಲಿ ಬಿಡಿಸಿದೆ. ನಾನು ಕಪ್ಪಾಗಿರುವೆನೆಂದು ಎಲ್ಲರೂ ನನ್ನ ಟೀಕಿಸುವರು 3 ಹೊತ್ತು, ನಾನು ಕಪ್ಪಾಗಿರುವೆನೆಂದು ಎಲ್ಲರೂ ನನ್ನ ಟೀಕಿಸುವರು 3 ಹೊತ್ತು, ನಿನ್ನ ಸೌಂದರ್ಯಕ್ಕೆ ದೃಷ್ಟಿ ಬೊಟ್ಟಾಗಲು ದೇವರು ನನಗೆ ಬಣ್ಣ ನೀಡಿರುವನೆಂದು ಅವರಿಗೇನು ಗೊತ್ತು. ನೀ ಹೂವನ್ನು ನಿನ್ನ ಕವಿತೆಗಳ ನಿನ್ನ ಮುಂದೆ ಹೇಳುವೆ, ನೀ ಹೂವನ್ನು ನನ್ನ ನಿನ್ನ ಅತ್ತೆ ಮಾವನನ್ನು ಕರೆದುಕೊಂಡು ಹಣ್ಣು ಹಂಪಲುಗಳ ತಟ್ಟೆಯೊಂದಿಗೆ ನಿಮ್ಮ ಮನೆಗೆ ಬರುವೆ. ನೀ ಹೂವನ್ನು ನಿನ್ನ ಪಾದವನ್ನು ನನ್ನ ಮೊಣಕಾಲಿನ ಮೇಲಿರಿಸಿ ಉಂಗುರ ತೊಡಿಸುವೆ. ನೀ ಹೂವನ್ನು ನಾ ಕೊಹ್ಲಿ ಫ್ಯಾನ್ ಆದರೂ ತಲ ಫಾರ್ ಅ ರೀಸನ್ ಎಂದು ನಿನ್ನ ಜೊತೆ 7 ಹೆಜ್ಜೆ ಇಡುವೆ. ನೀ ಹೂವನ್ನು ಆ ರಾತ್ರಿ ಜಗತ್ತಿನ ಎಲ್ಲ ಹೂಗಳ ತಂದು ಕೋಣೆಯ ಅಲಂಕರಿಸುವೆ. ಅವುಗಳಿಗೆ ನಿಮ್ಮೆಲ್ಲರಿಗಿಂತ 100 ಪಟ್ಟು ಹೆಚ್ಚು ಸುಗಂಧ ಬೀರುವ ಹೂವು ನನ್ನ ಪಕ್ಕದಲ್ಲಿದೆ ನೋಡಿ ಎಂದು ನಿನ್ನನ್ನು ಪರಿಚಯಿಸುವೆ. ಅದಾದ ನಂತರ ಇನ್ನೇನಿದೆ, ನೀನೇ ಅನ್ನು, ನಾ ಹೂ ಅನ್ನುವೆ. ಡಿಯರ್ ಗರ್ಲ್ಸ್, ಇಷ್ಟು ಚೆನ್ನಾಗಿ ಪದ್ಯ ಹೇಳೋ ಹುಡುಗ ನಿಮಗಿಲ್ಲ ಅಂತ ಬೇಜಾರಾಗಬೇಡಿ. ನಾನಿನ್ನೂ ಸಿಂಗಲ್ಲೇ.